Hello, hi friends, welcome back to my channel. Friends, ಇವತ್ತಿನ ವಿಡಿಯೋಲಿ Byrappa ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ಅವ್ರ ಶಾಪ್ ಕಲೆಕ್ಷನ್ಸ್ ತೋರಿಸ್ತಾ ಇದ್ದೀನಿ. ಇವ್ರ ಶಾಪ್ ಲೊಕೇಟ್ ಆಗಿರೋದು ಚಿಕ್ಪೇಟ್ ಮೇನ್ ರೋಡಲ್ಲಿ PVR ಸಿಲ್ಕ್ ಬರುತ್ತೆ. PVR ಸಿಲ್ಕ್ಗೆ ಸ್ವಲ್ಪ ಮುಂದೆ ಬಂದಿದ ತಕ್ಷಣನೇ Byrappa and Sons ಆಗಿರ್ತಾರೆ ಫ್ರೆಂಡ್ಸ್. ಮೋಹನ್ ಬಿಲ್ಡಿಂಗ್ಗೆ ಎಕ್ಸಾಕ್ಟ್ ಆಪೋಸಿಟ್ ಆಗಿರುತ್ತೆ. ತುಂಬಾ ಈಸಿ ಲ್ಯಾಂಡ್ಮಾರ್ಕ್ ಇದೆ. ಲ್ಯಾಂಡ್ಮಾರ್ಕಲ್ಲಿ ನಿಮ್ಗೆ ಏನಾದ್ರು ಕನ್ಫ್ಯೂಷನ್ಸ್ ಇದೆ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಅವ್ರಿಗೆ ಕಾಲ್ ಮಾಡಿ ಅವ್ರು ನಿಮ್ಗೆ ಗೈಡ್ ಮಾಡ್ತಾರೆ. ಇವತ್ತಿನ ವಿಡಿಯೋಲಿ ನಾವು ತೋರಿಸೋ ಸ್ಯಾರೀಸಲ್ಲಿ ನಿಮ್ಗೆ ಯಾವ್ದಾದ್ರು ಸ್ಯಾರಿ ಇಷ್ಟ ಆದರೂ ಕೂಡ ಕೊರಿಯರ್ ಫೆಸಿಲಿಟಿ ಇದೆ, ವಿಡಿಯೋ ಕಾಲ್ ಫೆಸಿಲಿಟಿ ಇದೆ. ಸೊ ದಟ್ ವಿಡಿಯೋ ಕಾಲ್ ಮಾಡಿ ಕೂಡ ನೀವು ಪರ್ಚೇಸ್ ಮಾಡ್ಕೋಬೋದು. ಮತ್ತು ಇವರೇ ಒಂದು ಮ್ಯಾನುಫ್ಯಾಕ್ಚರರ್ಸ್ ಆಗಿರ್ತಾರೆ ಈ ಸ್ಯಾರೀಸ್ಗೆಲ್ಲ. ಲೈಕ್ ರೀಸೇಲರ್ಸ್ ಯಾರಾದಿದ್ದೀರಾ, ಹೋಲ್ಸೇಲ್ ಆಗಿ ನೀವು ಪರ್ಚೇಸ್ ಮಾಡ್ಕೊಂಡು ಮಾರಬೇಕಾದ್ರೂ ಬೆಸ್ಟ್ ಪ್ರೈಸಲ್ಲಿ ನಿಮಗೆ ಈ ಸ್ಯಾರೀಸ್ ಎಲ್ಲ ಕೂಡ ಕೊಡ್ತಾರೆ. ಖಂಡಿತ ಸಿಂಗಲ್ ಸ್ಯಾರಿ ಕೂಡ ಕೊರಿಯರ್ ಫೆಸಿಲಿಟಿ ಇರುತ್ತೆ, ವಿಡಿಯೋ ಕಾಲ್ ಫೆಸಿಲಿಟಿ ಇರುತ್ತೆ. ಬನ್ನಿ ಈಗ ಕಲೆಕ್ಷನ್ಸ್ ನೋಡೋಣ. ಸರ್ ನಮಸ್ತೆ. ನಮಸ್ತೆ ಮೇಡಮ್. ಸರ್ ಇವಾಗ Byrappa and Sons ಅಲ್ಲಿ ಏನೆಲ್ಲ ಲೇಟೆಸ್ಟ್ ಕಲೆಕ್ಷನ್ಸ್ ತೋರಿಸ್ತಾ ಇದೀವಿ? ಇವಾಗೆಲ್ಲ ದಿವಾಲಿ ಬರ್ತಾ ಇದೆಲ್ಲ, ಅದಕ್ಕೆ ಎಲ್ಲ ತರ ಫ್ಯಾನ್ಸಿ ತರ ತೋರಿಸ್ತಾ ಇದ್ದೀನಿ ನೋಡಿ. ಫ್ಯಾನ್ಸಿ ಕಲೆಕ್ಷನ್ಸ್ ಲೈಕ್ ದಿವಾಲಿ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ಇದ್ರಲ್ಲೂ ನಿಮ್ಗೆ ಡಿಫ್ರೆಂಟ್ ಡಿಸೈನ್ಸ್ ಇದೆ, ಡಿಫ್ರೆಂಟ್ ಫ್ಯಾಬ್ರಿಕ್ಸ್ ಇದೆ. ಸರ್ ಒಂದೊಂದೇ ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ ಇವಾಗ. ಓಕೆ ನೋಡಿ, ಇವಾಗ ಸ್ಯಾಂಪಲ್ ಇವಾಗ ತೋರಿಸ್ತೀನಿ. ಇದು ನೋಡಿ ನಿಮ್ಗೆ ಬನಾರಸ್ ಶಿಫಾನ್ ಪ್ಯೂರ್. ಓಕೆ, ನಿಮ್ಗೆ ಜಸ್ಟ್ ಇದೆಲ್ಲ ನಿಮ್ಗೆ 3.5 ಸಿಗುತ್ತೆ. ಇದು ಆಲ್ಮೋಸ್ಟ್ ಇಲ್ಲಿ ಹಾಕಿರೋದು ಬಂದು 3 ಇಂದ 5 ಗಂಟೆ ಬರ್ತದೆ. ಇದು ಬಂದು ನಿಮ್ಗೆ 3.5 ರೇಂಜ್ ಒಳಗಡೆ ಬರುತ್ತೆ. ಸರ್ ತುಂಬಾ ಗಾರ್ಜಿಯಸ್ ಲುಕ್ ಕೊಡ್ತಾ ಇದೆ ಸರ್. ಇದು ಸ್ಯಾರಿ ತುಂಬಾ ಚೆನ್ನಾಗಿದೆ. ಮತ್ತೆ ನಿಮ್ಗೆ ಲೈಟ್ ವೆಯ್ಟ್ ಸ್ಯಾರಿ, ಫುಲ್ ಲೈಟ್ ವೆಯ್ಟ್ ಇದೆ, ಬ್ಯೂಟಿಫುಲ್ ಕಾಂಟ್ರಾಸ್ಟ್. ನಿಮ್ಗೆ ಬ್ಲೌಸ್ ಬಂದು ಪ್ಲೈನ್ ವಿತ್ ಬಾರ್ಡರ್ಸ್ ಇದೆ. ಇದನ್ನು ಬೆಸ್ಟ್ ಕಾಂಬಿನೇಷನ್, ಬೆಸ್ಟ್ ಪ್ರೈಸ್ ಅಲ್ಲಿ ಇದೆ ನೋಡಿ. ಇದ್ರಲ್ಲಿ ಕಲರ್ಸ್ ಸಿಗುತ್ತಾ ಸರ್? ಕಲರ್ಸ್ ಸಿಗುತ್ತೆ ಮೇಡಮ್. ಕಲರ್ಸ್ ಡಿಸೈನ್ಸ್ ಎಲ್ಲ ಬೇರೆ ಬೇರೆ ಸಿಗುತ್ತೆ ನಿಮ್ಗೆ. ಎಷ್ಟು ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ. ಇವಾಗ ನೀವು ಡಿಫ್ರೆಂಟ್ ಇದು ಮೆಟೀರಿಯಲ್ಸ್ ಡಿಫ್ರೆಂಟ್ ಇದೆ ಅಲ್ಲ ಇದರಲ್ಲಿ? ಓಕೆ, ನೆಕ್ಸ್ಟ್ ನೋಡಿ ಇದು ನಿಮ್ಗೆ ಕತಾನ್ ಸಿಲ್ಕ್ ಅಂತ ಹೇಳ್ಬಿಟ್ಟು. ಕತಾನ್ ಸಿಲ್ಕ್. ಸರ್ ಇದು ತುಂಬಾ ಚೆನ್ನಾಗಿದೆ, ಒಂಥರ ಡಿಫ್ರೆಂಟ್ ಪ್ಯಾಟರ್ನ್ ಅಲ್ಲಿದೆ. ಮೇನ್ಲಿ ಕಲರ್ ಕಾಂಬಿನೇಷನ್, ಫ್ಯಾಬ್ರಿಕ್, ಟಚ್ ಅಂಡ್ ಫೀಲ್ ಎಲ್ಲ ತುಂಬಾ ಚೆನ್ನಾಗಿದೆ. ಇದನ್ನು ಪ್ಯೂರ್ ಬರುತ್ತಾ ಸರ್? ಇದ್ರ ರೇಂಜ್ ಏನಿರ್ಬೋದು ಸರ್? ನಿಮಗೆ 4000 ಸಮಥಿಂಗ್ ಬರ್ತದೆ. ಓಕೆ, 4000 ಆ ರೇಂಜ್ ಅಲ್ಲಿ ಬರುತ್ತೆ. ಇದ್ರಲ್ಲಿ ನಿಮ್ಗೆ ಕಲರ್ಸ್ ಇದೆ ಅಲ್ಲ? ತೋರಿಸ್ತಾ ಇದೀನಿ ಅಷ್ಟೇ ನಿಮ್ಗೆ. ಓಕೆ, ಸೇಮ್ ಅಲ್ಲಿ ನಿಮ್ಗೆ ಕಲರ್ಸ್ ಇದೆ ನೋಡಿ. ಇದನ್ನು ಕಲರ್ ಅಷ್ಟೇ ಅಲ್ವಾ? ಸೇಮ್ ಕಲರ್ಸ್ ಇದೆ. ಇದೆಲ್ಲ ನೋಡಿ ನಿಮ್ಗೆ ಪ್ಯೂರ್ ಹ್ಯಾಂಡ್ಲೂಮ್ ಕಾಟನ್. ಇದು ಹ್ಯಾಂಡ್ಲೂಮ್ ಕಾಟನ್, ಡಿಫ್ರೆಂಟ್ ಡಿಸೈನರ್ ಸ್ಯಾರೀಸ್ ಎಲ್ಲಾನು ದಿವಾಲಿ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ವೇರಿಯಸ್ ಪ್ಲೇಸಸ್ ಕಲೆಕ್ಷನ್ಸ್ ಅಂತ ಹೇಳ್ಬೋದು ಅಲ್ವಾ? ಇದೆಲ್ಲ ಕವರ್ ಆಗ್ತದೆ. ಫ್ಯಾನ್ಸಿ ಇದನ್ನು ಅಷ್ಟೇ ನಿಮ್ಗೆ ಒಂಥರ ಡಿಫ್ರೆಂಟ್. ಆಲ್ಮೋಸ್ಟ್ ನಿಮ್ಗೆ 36 ಅಲ್ಲಿ ಬರ್ತದೆ. ಇದು 3600 ರೇಂಜ್ ಅಲ್ಲಿ ಕಾಟನ್. ಇದು ಚೆನ್ನಾಗಿದೆ ಸರ್. ಇದೆಲ್ಲ ಬರೀ ಸ್ಯಾಂಪಲ್ಸ್ ಮಾತ್ರ. ಈ ತರ ಫ್ಯಾನ್ಸಿ ಕಲೆಕ್ಷನ್ಸ್ ತುಂಬಾ ಬಂದಿದೆ. ಒಂಥರ ಡಿಫ್ರೆಂಟ್ ಲುಕ್ ಕೊಡ್ತಾ ಇದೆ ಸ್ಯಾರೀಸ್ ಎಲ್ಲಾನು, ಚೆನ್ನಾಗಿದೆ ಸರ್. ಇದು ಏನ್ ಬರುತ್ತೆ ಸರ್? ಜಾರ್ಜೆಟ್ ಅಲ್ವಾ? ಓಕೆ, ಜಾರ್ಜೆಟ್. ಶಾರ್ಟ್ ಪಲ್ಲು ಇದೆ, ಫುಲ್ ಬ್ರೊಕೇಡ್ ವಿವಿಂಗ್ ಬ್ಲೌಸ್. ಇದು ನಿಮ್ಗೆ ಆಲ್ಮೋಸ್ಟ್ ಒಂಥರ ಸಿಲ್ವರ್. ಇದು ಸಿಲ್ವರ್ ಜರಿ ಬರುತ್ತೆ. ಬ್ಯೂಟಿಫುಲ್ ಕಾಂಬಿನೇಷನ್ ನೋಡಿ, ಕಾಂಟ್ರಾಸ್ಟ್ ಚೆನ್ನಾಗಿದೆ. ಮತ್ತೆ ಓವರ್ ಆಲ್ ಸ್ಯಾರಿ ನಿಮ್ಗೆ ಈ ವೀವಿಂಗ್ ಬಂದಿದೆ, ಚೆನ್ನಾಗಿದೆ. ಇದ್ರಲ್ಲೂ ನಿಮ್ಗೆ ಕಲರ್ಸ್ ಇದೆ ನೋಡಿ. ಇದೂನು ನಿಮ್ಗೆ ಸೇಮ್ ಡಿಸೈನ್ ಅಲ್ಲಿ ಕಲರ್, ಬ್ಯೂಟಿಫುಲ್ ಕಾಂಬಿನೇಷನ್ ಇದೆ ನೋಡಿ. ಇದನ್ನು ಅಲ್ಲೊಂದು ಕಲರ್ ಇದೆ, ಅದನ್ನು ಸೇಮ್ ಅಲ್ವಾ ಸರ್? ಕಲರ್ ಸಿಗತ್ತೆ, ಬಟ್ ನಾವು ಬರೀ ಸ್ಯಾಂಪಲ್ ಅಷ್ಟೇ ತೋರಿಸ್ತಾ ಇರೋದು. ಸೇಮ್ ರೇಂಜ್ ಇದನ್ನು, ಸೇಮ್ ರೇಂಜ್ ಬರುತ್ತೆ. ಇದನ್ನು ಜಾರ್ಜೆಟ್ ಸ್ಯಾರಿನೇ, ಕಲರ್ಸ್ ಚೆನ್ನಾಗಿದೆ. ಇದನ್ನು ನೀವ್ ಹೇಳ್ದಂಗೆ ಡಿಫ್ರೆಂಟ್ ಫ್ಯಾಬ್ರಿಕ್ಸ್ ಇದೆ ಸರ್. ಇದು ಜಾರ್ಜೆಟ್ ಅಲ್ವಾ? ಇದೆಲ್ಲ ಜಾರ್ಜೆಟ್ ಅಲ್ಲಿ ಇರೋದು. ಓಕೆ ಸರ್, ಇದು ಹ್ಯಾಂಡ್ಲೂಮ್ ತೋರಿಸಿದ್ವಲ್ಲ, ಸೇಮ್ ಅದ್ರಲ್ಲಿ ಕಲರ್ಸ್. ಇದು ಹ್ಯಾಂಡ್ಲೂಮ್ ಅಲ್ಲಿ ಕಲರ್ಸ್. ಇದು ಎಲ್ಲ ಆಲ್ಮೋಸ್ಟ್ ನಿಮ್ಗೆ 3000 to 5000 ಬಿಲೋ ರೇಂಜ್ ಬರುತ್ತೆ ಸರ್. ಇದೊಂದು ಓಪನ್ ಮಾಡಿ. ಇದು ಬಂದ್ಬಿಟ್ಟು ಇದನ್ನು ಜಾರ್ಜೆಟ್ ಅಲ್ವಾ? ಸರ್ ಇದು ಹೆಂಗೆ? ಇದು ಏನೋ ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್ ಅಲ್ಲಿ ಇದೆ. ಶಿಬೋರುನೇ ಅಲ್ಲ, ಒಂಥರ ಮಲ್ಟಿ ಕಲರ್. ಇದನ್ನು ಅಷ್ಟೇ ಡಿಫ್ರೆಂಟ್ ಕಾಂಬಿನೇಷನ್. ಸಿಲ್ವರ್ ಜರಿ, ಮೇನ್ಲಿ ಸಿಲ್ವರು ಅಲ್ಲ, ಇದೊಂಥರ ಐವರಿ ಜರಿ ತರ ಇದೆ. ಗೋಲ್ಡು ಅಲ್ಲ, ಸಿಲ್ವರು ಅಲ್ಲ ಸರ್. ಇದು ರೇಂಜ್ ಅಂದ್ರೆ ಇದನ್ನು 3000 ಬಿಲೋ. ನೀವು ನೋಡಿ ಹೆಂಗಿದೆ ಅಂತ. ಕಲೆಕ್ಷನ್ ತುಂಬಾ ಚೆನ್ನಾಗಿದೆ. ಲೈಟ್ ವೆಯ್ಟ್, ಮೇನ್ಲಿ ಸ್ಯಾರಿ ತುಂಬಾ ಲೈಟ್ ವೆಯ್ಟ್.
ಡ್ರೇಪ್ ಮಾಡಕ್ಕೆ ಈಸಿ, ಎಲ್ಲ ಏಜ್ ಗ್ರೂಪ್ಸ್ ಉಡ್ಬೋದು. ಮತ್ತೆ ಫ್ಯಾನ್ಸಿ ರೊಟೀನ್ ಆಗಿ ಇರೋ ತರ ಇಲ್ಲ, ಫ್ಯಾನ್ಸಿ ಸ್ಯಾರಿ. ಹೌದು, ಚೆನ್ನಾಗಿದೆ. ಇದ್ರಲ್ಲಿ ನಿಮ್ಗೆ ಕಲರ್ಸ್ ನೋಡಿ, ಇವಾಗ ನಾವು ಒಂದು ಓಪನ್ ಮಾಡಿದೀವಲ್ಲ, ಸೇಮ್ ಅದ್ರಲ್ಲಿ ಕಲರ್ಸು ಸಿಗತ್ತೆ ಸರ್. ಇದು ಯಾವ್ದಾದ್ರು ಒಂದು ಓಪನ್ ಮಾಡಿ ಸರ್, ಅದೇ ಓಪನ್ ಮಾಡಿ. ಗ್ರೇ ಇದರಲ್ಲಿ ಡಿಫ್ರೆಂಟ್ ಬುಟ್ಟಾಸ್ ಇದೆ. ಮೇನ್ಲಿ ನಿಮ್ಗೆ ಒಂದು ಕಾಪರ್, ಒಂದು ಸಿಲ್ವರ್ ಅಲ್ವಾ? ಇದು ನಿಮ್ಗೆ ಜಾರ್ಜೆಟ್ ಸ್ಯಾರಿ 3000 ಬಿಲೋ ರೇಂಜ್ ಬರುತ್ತೆ. ಬ್ಲೌಸ್ ನಿಮಗೆ ಬ್ಲೌಸ್ ಬಂದು ನೋಡಿ ಈ ತರ ಬರುತ್ತೆ. ತುಂಬಾ ಗ್ರ್ಯಾಂಡ್ ಬ್ಲೌಸ್ ವಿತ್ ದೊಡ್ಡ ಬಾರ್ಡರ್ಸ್ ಇದೆ. ಈ ಸ್ಯಾರೀಸ್ ಎಲ್ಲ ನಿಮ್ಗೆ ಹೊಸ ಕಾನ್ಸೆಪ್ಟ್ ಅಲ್ಲಿ ಇದೆ. ದಿವಾಲಿಗೆ ಜಸ್ಟ್ ಅರೈವಲ್ ಆಗಿದೆ. ಇದರಲ್ಲೂ ತುಂಬಾ ಬಲ್ಕ್ ಸ್ಟಾಕ್ಸ್ ಇದೆ. ಸೊ ವಿಡಿಯೋ ಕಾಲ್ ಅಪಾಯಿಂಟ್ಮೆಂಟ್ ತಗೊಳ್ಳಿ, ನಿಮ್ಗೆಲ್ಲ ನೀಟಾಗಿ ತೋರಿಸ್ತಾರೆ. ಇದ್ಬಿಟ್ಟು ನೆಕ್ಸ್ಟ್ ಇನ್ನೊಂದು ಕಲೆಕ್ಷನ್ಸ್ ಇದೆ, ಅದನ್ನು ತುಂಬಾ ಚೆನ್ನಾಗಿದೆ, ಅದನ್ನ ನೋಡೋಣ ಸರ್. ಸರಿ, ಒಂದು ಸ್ಯಾರಿ ಓಪನ್ ಮಾಡಿ ತೋರಿಸ್ಬಿಡೋಣ. ಮಿಕ್ಕಿದೆಲ್ಲ ನೀವು ಯಾವ್ದಾದ್ರು ಇಷ್ಟ ಆದರೆ ಸ್ಕ್ರೀನ್ಶಾಟ್ ಮಾಡಿ ಕಳಿಸಿ, ಆರ್ಡರ್ ಮಾಡಿದ್ರೆ ಕೊರಿಯರ್ ಮಾಡ್ತಾರೆ. ಅಥವಾ ವಿಡಿಯೋ ಕಾಲ್ ಅಪಾಯಿಂಟ್ಮೆಂಟ್ ತಗೊಳ್ಳಿ. ಬೆಸ್ಟ್ ಶಾಪ್ಗೆ ಬಂದರೆ ತುಂಬ ಒಳ್ಳೆಯದು. ಇನ್ನು ತುಂಬ ಕಲೆಕ್ಷನ್ಸ್ ನೀವು ನೋಡ್ಬೋದು. ಬೆಸ್ಟ್ ಪ್ರೈಸಿಂಗ್, ಬೆಸ್ಟ್ ಕ್ವಾಲಿಟಿ, ಯುನೀಕ್ ಡಿಸೈನ್ಸ್ ಬೇಕಾದರೆ ಇಲ್ಲಿ ಬರ್ಬೋದು ಸರ್. ಇದು ತುಂಬ ಚೆನ್ನಾಗಿದೆ, ಒಂಥರ ಡಿಜಿಟಲ್ ಅಲ್ವಾ ಇದು? ಡಿಜಿಟಲ್ ಪ್ರಿಂಟ್ ಮೇಲೆ ನಿಮಗೆ ಝರಿ ವೀವಿಂಗ್ ಆಗಿರೋದು. ಓಕೆ ಸರ್, ಇವಾಗ ನೀವು ಡಿಸ್ಪ್ಲೇ ಮಾಡಿರೋ ಸ್ಯಾರೀಸ್ ಎಲ್ಲ ಮೆಟೀರಿಯಲ್ ಏನ್ ಸರ್ ಇದು? ಇದೆಲ್ಲ ಬಂದು ಮೇಡಮ್ ಪ್ಯೂರ್ ಬನಾರಸ್ ಶಿಫಾನ್ ಬರ್ತದೆ. ಬನಾರಸ್ ಶಿಫಾನ್ ಪ್ಯೂರ್ ಬರುತ್ತೆ. ಬಂದಿರೋದು ಎಲ್ಲಾನು ದಿವಾಲಿ ಕಲೆಕ್ಷನ್ಸ್ ಇದೆ ಈ ವಿಡಿಯೋಲಿ. ಎಕ್ಸ್ಕ್ಲೂಸಿವ್ ದಿವಾಲಿ ಕಲೆಕ್ಷನ್ಸ್, ಲೇಟೆಸ್ಟ್ ಅಂತ ಹೇಳ್ಬೋದು. ಮತ್ತೆ ಎಲ್ಲ ಕಾಂಟ್ರಾಸ್ಟ್ ಚೆನ್ನಾಗಿದೆ ಸರ್. ಲೈಟ್ ಕಲರ್ಸ್ ಇದೆ, ಡಾರ್ಕ್ ಕಲರ್ಸ್ ಇದೆ ಸರ್, ಗ್ರೇ ಅಂಡ್ ಆರೆಂಜ್. ಓಕೆ, ಫಸ್ಟ್ ಅದೇ ಓಪನ್ ಮಾಡೋಣ. ತುಂಬಾ ಕಲರ್ಫುಲ್ ಆಗಿದೆ. ಲೈಟಿಂಗ್ ಫಂಕ್ಷನ್ಸ್ಗೆ ತುಂಬಾ ಚೆನ್ನಾಗಿದೆ. ಇವಾಗ ದಿವಾಲಿ ಕಲೆಕ್ಷನ್ ಅಂದ್ರೆ ನಿಮ್ಗೆ ಕಲರ್ಫುಲ್ ಅಲ್ವಾ? ಸೊ ನೋಡಿ, ಸಿಲ್ವರ್ ಝರಿ ಅಲ್ವಾ? ಎಲ್ಲ ಆಲ್ಮೋಸ್ಟ್ ಸಿಲ್ವರ್ ಝರಿನೇ ಇದೆ. ಇದು ಕಾಂಬಿನೇಷನ್ ಚೆನ್ನಾಗಿದೆ. ಬ್ಲೌಸ್ ಸರ್ ಇದಕ್ಕೆ ಓಕೆ, ಪ್ಲೈನ್ ಬ್ಲೌಸ್ ಕೊಟ್ಟಿದ್ದಾರೆ ವಿತ್ ಬಾರ್ಡರ್ಸ್. ಓವರ್ ಆಲ್ ಸ್ಯಾರಿ ಗ್ರ್ಯಾಂಡ್ ವೀವಿಂಗ್ ಜೊತೆ ಇದೆ. ಶಾರ್ಟ್ ಪಲ್ಲು, ಫುಲ್ ಸ್ಯಾರಿ ಬರುತ್ತೆ. ಇದೆಲ್ಲ ಬಂದು ನಿಮಗೆ 3300 ಸಮಥಿಂಗ್ ಅಲ್ಲಿ ಬರ್ತದೆ. ಇದ್ರಲ್ಲಿ ನಮ್ಮಲ್ಲಿ ಕಡಿಮೆ ಇದೆ, 2300 ಇಂದ ಇದೆ. ಓಕೆ, ಜಸ್ಟ್ ಇವಾಗ ಸ್ಯಾಂಪಲ್ ಅಷ್ಟೇ ತೋರಿಸ್ತಾ ಇರೋದು. ಓಕೆ, ಇದು ಸ್ವಲ್ಪ ಪ್ರೀಮಿಯಂ ಇದೆ, ಕಮ್ಮಿ ರೇಂಜ್ ಅಲ್ಲೂ ಇದೆ ಸರ್. ಆ ಗ್ರೇ ಅಂಡ್ ಕಲರ್ ಓಪನ್ ಮಾಡಿ ಸರ್, ಅದೊಂಥರ ಡಿಫ್ರೆಂಟ್ ಕಲರ್ ಇದೆ. ಲೈಕ್ ನಿಮ್ಗೆ ಇಂಗ್ಲಿಷ್ ಕಲರ್ಸ್, ಲೈಕ್ ಪೇಸ್ಟಲ್ ಕಲರ್ಸು ಸಿಗತ್ತೆ, ಡಾರ್ಕ್ ಕಲರ್ಸು ಸಿಗತ್ತೆ, ಎಲ್ಲಾ ತರ ಕಲರ್ಸ್ ಇದೆ. ಚೆನ್ನಾಗಿದೆ ಸರ್. ಮೇನ್ಲಿ ಶಾರ್ಟ್ ಪಲ್ಲು, ಬಾರ್ಡರ್ ನೋಡಿ ನಿಮ್ಗೆ ಡಿಫ್ರೆಂಟ್ ಬಾರ್ಡರ್ಸ್ ಇದೆ. ವಿಡಿಯೋದಲ್ಲಿ ಎಲ್ಲಾ ಕಲರ್ಸ್ ತೋರ್ಸಕ್ಕಾಗಲ್ಲ ಅಂತ ಜಸ್ಟ್ ಇಷ್ಟು ತೋರಿಸ್ತಾ ಇದೀನಿ. ಇದರಲ್ಲಿ ಎಲ್ಲಾ ತರ ಕಲರ್ಸ್ ಸಿಗುತ್ತೆ, ಕಲರ್ಸ್ ಡಿಸೈನ್ಸ್ ಎಲ್ಲ ಸಿಗತ್ತೆ. ಓಕೆ, ಇದೆಲ್ಲ ನೋಡಿ ನಿಮ್ಗೆ ಒಳ್ಳೆ ಲೈಟ್ ಕಲರ್ ಚಾರ್ಟ್ ಇದೆ. ಸರಿ, ಇನ್ನೊಂದು ಓಪನ್ ಮಾಡಿ ಸರ್. ಇದು ತುಂಬ ಬ್ಯೂಟಿಫುಲ್ ಕಾಂಬಿನೇಷನ್. ಮೈನ್ಲಿ ರೇರ್ ಕಾಂಬಿನೇಷನ್ಸ್, ರೊಟೀನ್ ಆಗಿ ಯಾರು ವಾರ್ಡ್ರೋಬಲ್ಲೂ ಇರಲ್ಲ ಆ ಥರ ಕಾಂಬಿನೇಷನ್ಸ್ ಅಂತ ಹೇಳ್ಬೋದು. ಕಲರ್ಸು ಚೆನ್ನಾಗಿದೆ. ಅಂದರೆ ಪ್ರತಿಯೊಂದು ಸ್ಯಾರಿಲೂ ಡಿಸೈನ್ಸು ಬೇರೆ ಅಲ್ವಾ? ಬುಟ್ಟ ಡಿಸೈನ್ಸು ಇದೆಲ್ಲ ಬೇರೆ ಇದೆ. ಸರ್, ಇವಾಗ ನೀವು ತೋರಿಸೋದೆಲ್ಲ 3 ರೇಂಜ್ ಅಲ್ಲೇನಾ? ಆ ರೇಂಜಲ್ಲಿ ಬರುತ್ತೆ. ಓಕೆ, ಮತ್ತೆ ಎಲ್ಲದಕ್ಕೂ ನಿಮ್ಗೆ ಈ ತರ ಟ್ಯಾಗ್ಸ್ ಇರುತ್ತೆ. ಸೊ ದಟ್ ಎಲ್ಲ ರೇಟ್ ಅದ್ರ ಮೇಲೆ ಮೆನ್ಷನ್ ಮಾಡಿರ್ತೀವಿ. ಸರಿ, ಇದೊಂದು ಓಪನ್ ಮಾಡಿ. ಸರ್, ಇದರಲ್ಲಿ ಕ್ವಾಂಟಿಟಿನೂ ಸಿಗತ್ತಾ? ಹಾ ಮೇಡಮ್, ಸಿಗುತ್ತೆ. ಕ್ವಾಂಟಿಟಿ ಸಿಗತ್ತೆ. ತೋರಿಸ್ತಾ ಇದ್ದೀನಿ ನಿಮಗೆ ಸ್ಯಾಂಪಲ್. ಓಕೆ ಸರ್, ಎಲ್ಲ ಸ್ಯಾರೀಸು ತುಂಬ ಚೆನ್ನಾಗಿದೆ ಸರ್. ಡಿಫ್ರೆಂಟ್ ಆಗಿದೆ. ಕಾಂಬಿನೇಷನ್ಸು, ಕಲರು ಎಲ್ಲ ಚೆನ್ನಾಗಿದೆ. ಮತ್ತು ಪ್ರತಿಯೊಂದು ಡಿಸೈನಲ್ಲೂ ಈ ಥರ ನಿಮ್ಗೆ ಕಲರ್ಸ್ ನೋಡಿ, ಇಲ್ಲ ನಿಮಗೆ ಒಂದೆರಡು ಕಲರ್ಸ್ ತೋರಿಸ್ತೀನಿ. ಕಲರ್ಸ್ ಸಿಗತ್ತೆ, ಬರೀ ಸ್ಯಾಂಪಲ್ಸ್ ತೋರಿಸ್ತಾ ಇದೀವಿ ಅಷ್ಟೇ. ರೇಂಜು ಆಲ್ಮೋಸ್ಟ್ 3 to 4 ರೇಂಜ್, 400 ಆ ರೇಂಜ್ ಒಳಗಡೆ ಬರುತ್ತೆ. ಸರ್, ಇವಾಗ ನೀವು ಡಿಸ್ಪ್ಲೇ ಮಾಡಿರೋದು ತುಂಬಾ ಮಸ್ತ್ ಕಲೆಕ್ಷನ್ಸ್, ಎವರ್ ಗ್ರೀನ್ ಕಲೆಕ್ಷನ್ಸ್ ಅಲ್ವಾ? ಎಲ್ಲಾರ್ಗೂ ಇಷ್ಟ ಆಗತ್ತೆ. ಬಾಂದಿನಿ ಅಂದ್ರೆ ನೋಡಿ, ಬಾಂದಿನಿ ಅಂತ ಬರ್ತದೆ. ಬಾಂದಿನಿ ಸ್ಯಾರೀಸ್ ಇದೆ. ಓಕೆ, ಪ್ಯೂರ್ ಬಾಂದಿನಿ ಸ್ಯಾರೀಸ್ ತೋರಿಸ್ತೇನೆ. ಇದ್ರಲ್ಲಿ ತುಂಬಾ ಇನ್ನೂ ಇದೆ, ಜಸ್ಟ್ ಇವಾಗ ಇಷ್ಟು ತೋರಿಸ್ತಾ ಇದ್ದೀನಿ ಅಷ್ಟೇ. ಓಕೆ, ಡಿಫ್ರೆಂಟ್ ಸ್ಟೈಲ್ ಅಲ್ಲಿ ಪ್ಯಾಕಿಂಗ್ ಕೂಡ ಡಿಫ್ರೆಂಟ್ ಸ್ಟೈಲ್ ಅಲ್ಲಿ ಆಗಿದೆ. ಪ್ಯೂರ್ ಬಾಂದಿನಿ ಡಿಸೈನ್ ಅಂತ ಹೇಳ್ಬೋದು. ಬಾಂದಿನಿ ಬರ್ತದೆ. ಒಂದೆರಡು ಸಾರಿ ಓಪನ್ ಮಾಡೋಣ ಸರ್? ಓಪನ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ ಯಾವ ತರ ಬರ್ತದೆ ಅಂತ. ಯುನೀಕ್ ಪ್ಯಾಕಿಂಗ್ ಜೊತೆ ಬಂದಿದೆ. ಮೇನ್ಲಿ ಮೆಟೀರಿಯಲ್ ಕ್ವಾಲಿಟಿ ಡಿಫ್ರೆಂಟ್ ಆಗಿದೆ. ನಿಮಗೆ ಟಚ್ ಅಂಡ್ ಫೀಲ್ ಮಾಡಿದ್ರೆ ನಿಮಗೆ ಗೊತ್ತಾಗತ್ತೆ ಹೆಂಗಿದೆ ಏನು ಅಂತ. ಸರ್, ತುಂಬ ಕಲರ್ಫುಲ್ ಆಗಿದೆ ಸರ್, ಚೆನ್ನಾಗಿದೆ. ಎಷ್ಟು ಗಾರ್ಜಿಯಸ್ ಲುಕ್ ಕೊಡ್ತಾ ಇದೆ ನೋಡಿ. ಬಾರ್ಡರ್ಸ್ ಆಗಲಿ,
ಹೌದು, ಈ ಬಾಂದಿನಿ ಡಿಸೈನ್ಸ್ದು ನಿಮಗೆ ಇಲ್ಲಿ ಫೀಲ್ ಗೊತ್ತಾಗ್ತಾ ಇರ್ಬೋದು. ಆಲ್ಮೋಸ್ಟ್ ವಿಜುವಲಿ ಕೂಡ ನಿಮ್ಗೆ ಚೆನ್ನಾಗಿ ಗೊತ್ತಾಗ್ತಾ ಇದೆ. ಇದ್ರದ್ದು ಮೈನ್ ಸ್ಪೆಷಾಲಿಟಿ ಇದು ಅಲ್ವಾ, ಅಲ್ಲಿ ಇರೋಂಥ ಇಂಪ್ರೆಷನ್ಸ್ ಬಾಂದಿನೀಸ್ ಎಲ್ಲ. ಸರ್ ಓವರ್ ಆಲ್ ಸ್ಯಾರಿ ಬರುತ್ತಾ ಇದು? ಫುಲ್ ಆಲ್ ಓವರ್ ಸ್ಯಾರಿ ಬರುತ್ತೆ. ಬ್ಲೌಸ್ ಸರ್ ಇದು ಫುಲ್ ಹೆವಿ ಗ್ರ್ಯಾಂಡ್ ಬ್ಲೌಸ್ ವಿತ್ ಬಾರ್ಡರ್ಸ್. ಇದೆಲ್ಲ ನಿಮಗೆ ಮೀನಾ ವರ್ಕ್ ಆಗಿದೆ. ಕಂಪ್ಲೀಟ್ ಸ್ಯಾರಿ ನಿಮಗೆ ಟೆಂಪಲ್ ಡಿಸೈನ್ಸ್ ಇದೆ, ಬಾಂದಿನಿ ಡಿಸೈನ್ಸ್ ಕೊಟ್ಟಿದ್ದಾರೆ, ಶಿಬೋರಿ ಟೈ ಅಂಡ್ ಡೈ ಸ್ಟೈಲಲ್ಲಿ ಇದೆ. ತುಂಬ ಚೆನ್ನಾಗಿದೆ ಸರ್. ಕಲರ್ ಓಪನ್ ಮಾಡಿದ ಮೇಲೆನೆ ಫುಲ್ ಅದು ಸ್ಯಾರಿ ಲುಕ್ ಡಿಫ್ರೆಂಟ್ ಅನಿಸ್ತಾ ಇದೆ. ಓಕೆ ಸರ್, ಇದು ಅಪ್ರಾಕ್ಸಿಮೇಟ್ ರೇಂಜ್ ಅಂದರೆ 2.5 ಬಿಲೋ ರೇಂಜ್ ಬರುತ್ತೆ. ಅಂದರೆ ಪ್ರತಿಯೊಂದು ಸ್ಯಾರಿ ಡಿಸೈನು ಬೇರೆ ಇದೆಲ್ಲ, ಬಾರ್ಡರ್ ಡಿಸೈನ್ ಆಗಲಿ ಎಲ್ಲ, ಅಲ್ಲೂ ಬಾರ್ಡರ್ ಡಿಸೈನ್ ಆಗಲಿ ಎಲ್ಲ ಚೆನ್ನಾಗಿದೆ ಸರ್. ಇದು ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಸರ್. ಕಲರ್ ಕಾಂಬಿನೇಷನ್, ಬಾರ್ಡರ್ ಡಿಸೈನ್, ಮೇನ್ಲಿ ಫ್ಯಾಬ್ರಿಕ್ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಶಾರ್ಟ್ ಪಲ್ಲುನೇ ಬರುತ್ತಲ್ಲ ಈ ಕಾನ್ಸೆಪ್ಟ್ ಅಲ್ಲಿ. ಈವನ್ ಬ್ಲೌಸ್ಗೂ ನಿಮಗೆ ಬೋತ್ ದಿ ಸೈಡ್ ಬಾರ್ಡರ್ಸ್ ಕೊಟ್ಟಿದ್ದಾರೆ. ಸ್ಯಾರಿಲಿ ಏನ್ ಬಾರ್ಡರ್ಸ್ ಇದೆ ಸೇಮ್ ಬಾರ್ಡರ್ಸ್ ಬರುತ್ತೆ. ಆಲ್ ಓವರ್ ಸ್ಯಾರಿ ಈ ತರ ಬಾಂದಿನಿ ಡಿಸೈನ್ ಇದೆ. ಓಕೆ, 2.5 ಬಿಲೋ ರೇಂಜ್ ಸರ್. ಕಲರ್ಸ್ ಇಲ್ಲಿ ಹತ್ರ ಕೊಡಿ ತೋರ್ಸೋಣ. ಓಕೆ, ಕಲರ್ಸ್, ಬಾರ್ಡರ್ ಡಿಸೈನ್ಸ್ ಎಲ್ಲ ಬೇರೆ ಇದೆ ನೋಡಿ. ಡಿಫ್ರೆಂಟ್ ಡಿಸೈನ್ಸ್ ಇದೆ. ಇದರಲ್ಲಿ ತುಂಬಾ ಬಲ್ಕ್ ಸ್ಟಾಕ್ ಇದೆ ಅಂತೆ. ತುಂಬಾ ಇದೆ. ಜಸ್ಟ್ ಇವಾಗ ಇಷ್ಟು ತೋರಿಸ್ತಾ ಇದ್ದೀನಿ. ಸರಿ, ಇದೊಂಥರ ಮಲ್ಟಿ ಕಲರ್. ಕಾಲ್ ಮಾಡಿದ್ರೆ ಇದರಲ್ಲಿ ಎಲ್ಲಾ ತರ ಕಲರ್ಸ್ ತೋರಿಸ್ತೀನಿ. ನಾವು ನೋಡಿದ್ ಫಸ್ಟ್ ಎಲ್ಲ ಸ್ವಲ್ಪ ಕಲರ್ಸ್ ಕಮ್ಮಿ ಇತ್ತು. ಮಲ್ಟಿ ಕಲರ್ ಇರೋಂಗಿದೆ ಅಲ್ವಾ ಸರ್? ಒಂಥರ ಮಲ್ಟಿ ಕಲರ್ ಕಾಂಬಿನೇಷನ್ ಕೂಡ ನೋಡಿ ಸರ್. ಇದು ಫುಲ್ ಸ್ಯಾರಿ ಓಪನ್ ಆಗಿದೆ, ತೋರಿಸ್ಬೇಡ ನಂಗೆ. ಚೆನ್ನಾಗಿದೆ, ಡಿಫ್ರೆಂಟ್ ಕಾಂಬಿನೇಷನ್ ಅಲ್ಲಿ. ಮತ್ತೆ 2.5 ರೇಂಜ್ ಅಂದ್ರೆ ಆರಾಮ್ಸೆ ತಗೋಬಹುದು ಈ ಕ್ವಾಲಿಟಿಗೆ. ಇದೂ ಅಷ್ಟೇ, ಇವರು ಡೈರೆಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ ಅಲ್ಲಿ ಕೊಡ್ತಾ ಇದಾರೆ. ಬೆಸ್ಟ್ ಪ್ರೈಸ್, ಕಂಪೇರಿಂಗೇ ಇಲ್ಲ ಆ ಥರ ಪ್ರೈಸ್ ಅಲ್ಲಿ ಇದೆ. 100% ಚೆನ್ನಾಗಿದೆ. ಬಜೆಟ್ ಮಾತ್ರ ಲೋ, ಕ್ವಾಲಿಟಿ ತುಂಬ ಪ್ರೀಮಿಯಂ ಇದೆ, ಚೆನ್ನಾಗಿದೆ ಸರ್. ಸರ್, ಇಷ್ಟು ಎಕ್ಸ್ಕ್ಲೂಸಿವ್ ಐ ಟ್ರೀಟ್ ಕಲೆಕ್ಷನ್ಸ್ ಎಲ್ಲ ತೋರಿಸಿದೀವಿ ನಾವು. ಆಲ್ಮೋಸ್ಟ್ ಒಂದೊಂದೇ ಡಿಸ್ಪ್ಲೇ ಮಾಡಿದೀವಿ. ನೋಡಿ, ನಿಮ್ಗೆ ಇದೆಲ್ಲ ತರ ತೋರಿಸಿದೀನಿ. ಇವಾಗ ನಿಮ್ಗೆ ಇದ್ರಲ್ಲಿ ಇನ್ನೂ ಬೇಕು ಕಲರ್ಸ್ ಡಿಸೈನ್ಸ್ ಅಂದ್ರೆ ವಿಡಿಯೋ ಕಾಲ್ ಮಾಡಿದ್ರೆ ಅಪಾಯಿಂಟ್ಮೆಂಟ್ ತಗೊಳ್ಳಿ. ಇಲ್ಲ ಅಂದ್ರೆ ಆಲ್ಮೋಸ್ಟ್ ನೀವು ಇದಕ್ಕೆ ಬಂದ್ರೆ ಎಲ್ಲಾ ತರ ಸ್ಯಾರಿನೂ ನೋಡ್ಬೋದು. ಇದನ್ನೇ ಅಂತಲ್ಲ, ಇವಾಗ ತೋರಿಸಿದ್ರಲ್ಲಿ ಎಲ್ಲಾ ಕಲರ್ಸ್ ಡಿಸೈನ್ಸ್ ಎಲ್ಲಾ ತರ ಇದೆ. ತುಂಬಾ ಸ್ಯಾರಿಗಳಿದೆ. ನಮ್ದು ಓಲ್ಡ್ ಭೈರಪ್ಪ ಅಂಡ್ ಸನ್ಸ್ ಅಂತ ಚಿಕ್ಕಪೇಟೆಗೆ ಬಂದು ನೀವು ಅವಿನಿ ರೋಡ್ ಇಂದ ಬಂದ್ರೆ, ಸರ್ಕಲ್ ಇಂದ ಬಂದ್ರೆ 5ನೇ ಬಿಲ್ಡಿಂಗು ಲೆಫ್ಟ್ ಸೈಡ್ ಇದೆ. ಮೋಹನ್ ಬಿಲ್ಡಿಂಗ್ ಆಪೋಸಿಟ್ ಓಲ್ಡ್ ಶಾಪ್, ಓಲ್ಡ್ ಭೈರಪ್ಪ ಅಂಡ್ ಸನ್ಸ್. ಓಕೆ, ಯಾರಿಗಾದ್ರೂ ಕೇಳಿದ್ರು ಹೇಳ್ತಾರೆ, ಬಟ್ ಯಾರಿಗೂ ಕೇಳಕ್ ಹೋಗ್ಬೇಡಿ. ನಿಮ್ ಕೇಳಕ್ ಗೊತ್ತಾಗಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಬರುತ್ತೆ, ಆ ನಂಬರ್ ಕಾಲ್ ಮಾಡಿದ್ರೆ ಗೈಡ್ ಮಾಡ್ತೀರಾ. ಮಾಡ್ತೀವಿ. ಓಕೆ, ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು ಮೇಡಮ್.